ಬಳಸಿ ಹೊರಟಿದ್ದೇವೆ. ವ್ಲಾಗ್ ಮಾಡ್ತಿದ್ದೀನಿ, ಸೆಕೆಂಡ್ ವ್ಲಾಗ್ ನಂದು. ಮುಂದೆ ಕಂಟಿನ್ಯೂ ಆಗುತ್ತೆ ವಿಡಿಯೋ, ನೋಡಿ. ನೋಡಿ ಫ್ರೆಂಡ್ಸ್, ಯಾರ್ದೇನ ಗೊತ್ತಿಲ್ಲ, ಯಾರ್ದು ತೋಟ ಈ ಕಡೆ ಭಾರಿ ತೋಟ ಮಾಡಿಟ್ಟರು ಗೋಡಿ ಮುಂಚೆ ಕಡೆ. ಅನ್ಕೊಂಡಿದ್ರ ನಿಮ್ ಫ್ರೆಂಡ್ಸ್ ಯಾರು ಇದ್ರೆ ಹೇಳಿ. ದಾರಿ ಕಾಣದಾಗಿದೆ ಈಗ ನೋಡಿ. ಗೂಗಲ್ ಮ್ಯಾಪ್ ಗೆ ಜೈ. ಗೂಗಲ್ ಮ್ಯಾಪ್ ಇದ್ದಿದ್ದನ್ನೇ ಅಂತ ಒಳ್ಳೆ ಕೆಲಸ ಇದೆ ನೋಡಿ. ಸುಮಾರು ಜನ ಎಲ್ಲಿ ಯಾವ್ದಾವ್ದೋ ಜಾಗ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಇದ್ದವರಿಗೆಲ್ಲ ಸುಮಾರು ಜಾಗ ಹೋಗೋಕಾಗ್ತಾ ಇದ್ದಿ. ಈಗ ನಮಗೆ ಹೇಳ್ಬೇಕಂದ್ರೆ ನಮಗೂ ಗೊತ್ತಿಲ್ಲ ಮುಂಚಳಿ ರೂಟ್, ಆದ್ರೂ ನಾವು ನೋಡಿ ಗೂಗಲ್ ಮ್ಯಾಪ್ ನೋಡ್ಕೊಂಡು ಹೋಗ್ತಾ ಇದ್ದೆ. ನಮ್ಮ ಮಲ್ನಾಡೇ ಒಂಥರ ಚಂದ, ಎಲ್ಲೋದ್ರೂ ನಿಮ್ಗೆ ವ್ಯೂ ಪಾಯಿಂಟ್ ಸಿಕ್ಬಿಡ್ತದೆ. ನಮ್ಮ ಮಲ್ನಾಡಿನ ಹಸಿರೇ ಒಂಥರ ಕಣ್ಣಿಗೆ ತಂಪು. ನಮ್ಗೆ ಏನ್ ನೋಡ್ಬೇಕಂತ ಇಲ್ಲ, ಏನು ಆರ್ಕಿಟೆಕ್ಚರ್ ಕಟ್ಟಿದ್ ನೋಡ್ಬೇಕಂತ ಇಲ್ಲ, ಏನ್ ಕಟ್ಟಿದ್ರು ನೋಡ್ಬೇಕಂತ ಇಲ್ಲ. ನಮ್ಗೆ ಎಷ್ಟು ಈ ಹಸಿರನ್ನ ನೋಡ್ತಾ ಇದ್ರೆ ಸಾಕು ನಮ್ಮ ಮಲ್ನಾಡವ್ರಿಗೆ, ಕಣ್ಣೆಲ್ಲ ತಂಪು. ಮಲ್ನಾಡ್ ಅಂತ ಅಲ್ಲ, ಯಾರೇ ಬಂದು ನೋಡಿದ್ರು ಈ ಪ್ರಕೃತಿ ಸೌಂದರ್ಯ ಮನಸ್ಸು ಹೊತ್ತು ಬಿಡ್ತಾರೆ. ಹಂಗೆ ಆತರ ಒಂಥರ ಬಹಳ ಚೆನ್ನಾಗಿರ್ತದೆ ಇಲ್ಲಿನ ಪರಿಸರ ಮತ್ತೆ ಈ ಹಸಿರು. ಯಾವ್ದೋ ಹೆಂಗ್ರು ತೋಟ ಈ ತರ ಎಲ್ಲರೂ ತೋಟ ತಗ ಇರ್ಬೇಕು. ಚಳಿ ಪಾಲ್ಸಿಗೆ ಹೋಗ್ಬೇಕಂದ್ರೆ ಹೇರೂರು ದಾಟ ಹೋಗ್ಬೇಕು. ಈಗ ನಾವು ಬರ್ತಿರೋ ದಾರಿಂದ ದಾಟ ಹೋಗ್ಲೇಬೇಕಾಗ್ತದೆ. ಹೇರೂರು ಬಹಳ ಹೆಸರಂತ ಊರು ಇದು. ಮತ್ತೆ ತೋಟ ಸಿಕ್ತು ನೋಡಿ, ತೋಟ ಬಹಳ ಆಂಜನೇಯ ದೇವಸ್ಥಾನ ಕಾಣಿಸ್ತಾ ಉಂಟು. ಈಗ ನಾವು ಹೆಗ್ಗರಣೆ ದಾಟಿದ್ದೀವಿ. ಹೆಗ್ಗರಣೆಯಿಂದ ಚಳಿ ಹತ್ರ ಇನ್ನೊಂದು ಒಂದು 7-8 ಕಿಲೋಮೀಟರ್ ಹೋಗ್ತಾ ಇದ್ವಿ. ಇಲ್ಲಿ ಜಲಪಾತಕ್ಕೆ ಸುಸ್ವಾಗತ. ಇಲ್ಲಿ ಟೋಲಲ್ಲಿ ಟಿಕೆಟ್ ಬೈಕಿಗೆ 20 ಮತ್ತು ಕಾರಿಗೆ 40 ಎಲ್ಲ ಇತ್ತು ಜನಕ್ಕೆ ಒಬ್ಬೊಬ್ಬರಿಗೆ. ಅದೊಂದು ಟೋಲಲ್ಲಿ ಟಿಕೆಟ್ ತಗೊಂಡು ಈಗ ಹೊರಡ್ತಾ ಇದ್ದೀವಿ. ಗಾಡಿ ನೋಡಿ ಯಾಕೋ ಹೋಗ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ. ತೋರಿಸು ತೋರಿಸು ಉಂಚಳ್ಳಿ ಜಲಪಾತಕ್ಕೆ ವೆಲ್ಕಮ್, ಸ್ವಾಗತ. ಉಂಚಳ್ಳಿ ಜಲಪಾತಕ್ಕೆ ಬಂದ್ವಿ. ಅಪ್ಪ ಸುಬಿನ್ ಏನಿಲ್ಲ, ಕ್ಯಾಂಟೀನ್ ಯಾರು ಇಲ್ಲಲ್ಲ, ಕ್ಯಾಂಟೀನ್ ನೋಡ್ರಿ ಯಾರು ಇಲ್ಲ.
ರಂಜಿಲ್ ಮೇಡ ಇನ್ನೊಂದು ಅರ್ಧ ಕಿಲೋಮೀಟರ್ ಹೋಗ್ಬೇಕು ಉಂಚಳ್ಳಿ ಫಾಲ್ಸ್ ಇದೆ ನೋಡಿ ಅಂತ ಸೂಪರ್ ಇದನ್ನೇ ಕೆಳಗೆ ಹೋಗಿ ಬಂದ್ವಿ ಉಂಚಳ್ಳಿ ಫಾಲ್ಸ್ ನೋಡಿ ಈಗ ಮೇಲೆ ತಗಾಕ್ತಿಲ್ಲ ಅಯ್ಯಪ್ಪ ಇದಾದ್ಮೇಲೆ ಮತ್ತಲ್ಲಿ ಈಗ ವಾಪಸ್ ಹೊರಟಿವಿ ಒಂಚೂರು ಶಕ್ತಿ ಇಲ್ಲ ಎಂತ ಅದು ಇಳಿದಿದ್ದಕ್ಕೆ ಸುಸ್ತಾಗ್ಬಿಟ್ಟಿದ್ವಿ ಈಗ ಹತ್ತದೇ ಬಿಗಿ ಆಗ್ತೈತಿ ನಮಗೆ ಏ ಸಾಧಿಸ್ಬಿಟ್ವಿ ಆಯ್ಲೋ ಮೇಲೆ ಬಂದ್ವಿ ಹಣ ಬಿದ್ದಾಗಿತ್ತು ಹತ್ತಿ ಬಂದ ಧೀರರು ಕೊನೆಗೂ ಸ್ಥಿತಿಗೆ ಬಂದ್ ಮುಟ್ಟಿದ್ರಿ ಹೆಂಗ್ ಬಂದ್ ಮುಟ್ಟಿದ್ರಿ ಅನ್ನೋದೆಲ್ಲ ಗೊತ್ತಿಲ್ಲ ಎಲ್ಲ ಕಡೆ ಸರ್ವಾಂಗಗಳಿಗೂ ಬೆನ್ನ ನೋವು ಅನ್ನೋದು ಗೊತ್ತಾಗ್ತಾ ಇತ್ತು ಅದಕ್ಕೆ ಬಂದ್ ಮುಟ್ಟಿದ್ವಿ ಕೃಷಿಯಿಂದ ಹೀಗೆ ಮನೆಗೆ ಹೋಗ್ಬೇಕು ಫೈನಲಿ ಫ್ರೆಂಡ್ಸ್ ಹೋಗಿ ಬಂದೆ ಉಂಚಳ್ಳಿಯ ಪಯಣ ಭಾಳ ಸುಸ್ತಾಗಿತ್ತು ಭಾಳ ಎತ್ತರ ಭಾಳ ಏರಿಳಿತ ಉಂಟು ಅದಕ್ಕೆ ಹತ್ತಿ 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 ಭಾಳ ಸುಸ್ತಾಗಿತ್ತು ಈಗ ಮತ್ತೆ ಬಸ್ ಸ್ಟ್ಯಾಂಡಿಗೆ ಬಂದು ನೋಡಿದೆ ಬಸ್ ಸ್ಟ್ಯಾಂಡಲ್ಲ ಬಸ್ ಇಲ್ಲ ಒಂದು ತಾಸು ಕಾದು ಈಗ ಬರ್ತಾ ಇದ್ದೀನಿ ಮನೆಗೆ ಸರಿ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್ ವ್ಲಾಗ್ ನೋಡಿದ್ದಕ್ಕೆ